ರಾಮ ಮತ್ತು ಸೀತೆ ದೂರವಾಗಲು ಹಲವು ಕಾರಣಗಳಿದೆ, ಶಾಪಗಳಿದೆ ಎಂದು ಪುರಾಣ ಕಥೆಗಳಲ್ಲಿ ಹೇಳಲಾಗಿದೆ. ಇಂಥ ಕಥೆಗಳಲ್ಲಿ ಗಿಣಿ ಶಾಪದಿಂದ ರಾಮ ಸೀತೆ ದೂರವಾದ ಕಥೆಯ ಬಗ್ಗೆ ನಾವಿದ್ದು ಹೇಳಲಿದ್ದೇವೆ. ಆದರೆ ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಮ್ಮೆ ಸೀತೆ ಕಾಡಿನಲ್ಲಿ ಗೆಳತಿಯರೊಂದಿಗೆ ವಾಯು ವಿಹಾರಕ್ಕೆ ಹೋಗಿದ್ದು ಒಂದು ಮರದ ಕೆಳಗೆ ಕುಳಿತು ವಿಶ್ರಮಿಸುತ್ತಿದ್ದಳು. ಹೀಗೆ ವಿಶ್ರಮಿಸುತ್ತಿದ್ದಾಗ ಅದೇ ಮರದ ಮೇಲೆ ಇದ್ದ ಜೋಡಿ ಗಿಳಿಗಳು ಸೀತೆ ರಾಮನನ್ನ ಸ್ವಯಂವರದ ಮೂಲಕ ಮದುವೆಯಾಗುತ್ತಾಳೆ ಎಂದು ಮಾತನಾಡಿಕೊಳ್ಳುತ್ತಿತ್ತು. ಇದನ್ನು ನೋಡಿದ ಸೀತೆಗೆ ಆಶ್ಚರ್ಯವಾಯಿತು. ನನ್ನ ಭವಿಷ್ಯದ ಬಗ್ಗೆ ಈ ಗಿಳಿಗಳಿಗೆ ಹೇಗೆ ಗೊತ್ತಾಯಿತು ಅಂತ ಸೀತೆ ಯೋಚಿಸತೊಡಗಿದಳು. ನಂತರ ಆ ಗಿಳಿಗಳನ್ನು ಹಿಡಿಯಲು ತನ್ನ ಸ್ನೇಹಿತರಿಗೆ ಹೇಳಿದಳು. ಗೆಳತಿಯರು ಗಿಳಿಗಳನ್ನು ಹಿಡಿದು ತಂದು ಸೀತೆ ಬಳಿ ಇರಿಸಿದರು. ಆಗ ಸೀತೆ ಗಿಳಿಗಳನ್ನು ಕುರಿತು, ನಿಮಗೆ ನನ್ನ ಭವಿಷ್ಯದ ಬಗ್ಗೆ ಹೇಗೆ ಗೊತ್ತು, ನೀವು ಯಾರು ಎಂದು ಕೇಳುತ್ತಾಳೆ. ಆಗ ಗಿಳಿಗಳು, ನಾವು ಕಳೆದ ಜನ್ಮದಲ್ಲಿ ಮಹರ್ಷಿ ವಾಲ್ಮೀಕಿಯ ಆಶ್ರಮದಲ್ಲಿ ವಾಸಿಸುತ್ತಿದ್ದೆವು. ಆವಾಗ ರಾಮ ಸೀತೆಯ ಬಗ್ಗೆ ಅಲ್ಲಿ ಹೇಳಲಾಗುತ್ತಿತ್ತು, ಹಾಗಾಗಿ ನಿಮ್ಮ ಬಗ್ಗೆ ನಮಗೆ ಗೊತ್ತು ಅಂತ ಹೇಳುತ್ತದೆ. ಆಗ ಸೀತೆ ತನ್ನ ಜೀವನದ ಬಗ್ಗೆ, ಜೀವನ ಸಂಗಾತಿಯ ಬಗ್ಗೆ ಪ್ರಶ್ನೆ ಕೇಳುತ್ತಾ ಹೋಗುತ್ತಾಳೆ. ಗಿಳಿಗಳು ಉತ್ತರಿಸುತ್ತಾ ಹೋಗುತ್ತದೆ. ಗಿಳಿಗಳು ಸೀತೆಗೆ ಸಂಬಂಧಿಸಿದ ಖುಷಿಯ ಸಂಗತಿಗಳನ್ನಷ್ಟೇ ಹೇಳುತ್ತದೆ. ಹಾಗಾಗಿ ಸೀತೆಗೆ ತನ್ನ ಭವಿಷ್ಯದ ಬಗ್ಗೆ ಇನ್ನಷ್ಟು ತಿಳಿಯಬೇಕೆಂಬ ಆಸೆ ಆಗುತ್ತದೆ. ಆಗ ಆ ಗಿಳಿಗಳು ನಮ್ಮ ಅರಮನೆಗೆ ಬಂದು ಇರುವಂತೆ ಕೇಳಿಕೊಳ್ಳುತ್ತಾಳೆ. ಆದರೆ ಗಿಳಿಗಳು, ನಾವು ಪರಿಸರದಲ್ಲಿ ಹಾಯಾಗಿ ಹಾರಾಡಿಕೊಂಡಿರಲು ಬಯಸುತ್ತೇವೆ, ನಾವು ಪಂಜರದಲ್ಲಿರಲು ಇಷ್ಟಪಡುವುದಿಲ್ಲ ಎಂದು ಗಂಡು ಗಿಳಿ ಹೇಳುತ್ತದೆ. ಆಗ ಸೀತೆ ಗಂಡು ಗಿಳಿಯನ್ನು ಮಾತ್ರ ಪಂಜರದಿಂದ ಕಳಿಸಿ ಹೆಣ್ಣು ಗಿಳಿಯನ್ನಷ್ಟೇ ಪಂಜರದಲ್ಲಿರಿಸಿಕೊಳ್ಳುತ್ತಾಳೆ. ಆಗ ಗಂಡು ಗಿಳಿ ಸೀತೆಯನ್ನ ಕುರಿತು, ನನ್ನ ಪತ್ನಿ ಗರ್ಭಿಣಿಯಾಗಿದ್ದಾಳೆ, ನೀವು ಅವಳನ್ನ ಪಂಜರದಲ್ಲಿಟ್ಟರೆ ಅವಳಿಗೆ ತೊಂದರೆಯಾಗುತ್ತದೆ, ದಯವಿಟ್ಟು ಅವಳನ್ನ ಬಿಟ್ಟು ಬಿಡಿ ಎಂದು ಕೇಳುತ್ತದೆ. ಆದರೆ ಸೀತೆ ಅದರ ಮಾತು ಕೇಳುವುದಿಲ್ಲ, ಹೆಣ್ಣು ಗಿಳಿಯನ್ನ ಪಂಜರದಲ್ಲೇ ಇರಿಸಿಕೊಳ್ಳುತ್ತಾಳೆ. ಆಗ ಸಿಟ್ಟಾದ ಹೆಣ್ಣು ಗಿಳಿ, ನಾನು ಗರ್ಭಿಣಿಯಾಗಿದ್ದ ಸಂದರ್ಭದಲ್ಲಿ ನನ್ನನ್ನು ನನ್ನ ಪತಿಯಿಂದ ದೂರ ಮಾಡಿದ ಹಾಗೆ ನೀನು ಕೂಡ ಗರ್ಭಿಣಿಯಾಗಿದ್ದಾಗ ನಿನ್ನ ಪತಿಯಿಂದ ದೂರವಾಗು ಎಂದು ಶಾಪ ನೀಡಿ ತಕ್ಷಣ ಮರಣ ಹೊಂದುತ್ತದೆ. ಆಗ ಸೀತೆಗೆ ತನ್ನ ತಪ್ಪಿನ ಅರಿವಾಗುತ್ತದೆಯಾದರೂ ಸಮಯ ಕಳೆದು ಹೋಗಿರುತ್ತದೆ. ಹಾಗಾಗಿ ಸೀತೆ ಗರ್ಭಿಣಿಯಾಗಿದ್ದ ಸಮಯದಲ್ಲಿ ರಾಮನಿಂದ ದೂರವಾಗಿ ಮಹರ್ಷಿ ವಾಲ್ಮೀಕಿಯ ಆಶ್ರಮದಲ್ಲಿರುತ್ತಾಳೆ, ನಂತರ ಲವಕುಶರಿಗೆ ಜನ್ಮ ನೀಡುತ್ತಾಳೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ಬಗ್ಗೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಒನ್ಸ್ ಅಗೇನ್, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.